ಈ ಥರ ಎಷ್ಟು ಜನ ಹಾಫ್ ಬಾಯ್ಲ ತಿಂತೀರಾ ಕಮೆಂಟ್ ಮಾಡಿ. ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ಅನ್ಬಾಸ್ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾವು ತುಂಬ ದಿನಗಳ ನಂತರ ಒಂದು ಡೆಡಿಕೇಟೆಡ್ ಆಗಿ ಬರೀ ಎಗ್ ರೈಸು ಮತ್ತು ಎಗ್ ಡಿಶಸ್ನ ಟ್ರೈ ಮಾಡೋಣ ಅಂತ ಬಸವೇಶ್ವರ ನಗರಕ್ಕೆ ಬಂದಿದ್ವಿ. ಸೊ ಬಸವೇಶ್ವರ ನಗರ ಇನ್ನೂ ಎಕ್ಸಾಕ್ಟಾಗಿ ಹೇಳಬೇಕು ಅಂದರೆ ಇಲ್ಲಿ ಪೋಸ್ಟ್ ಆಫೀಸ್ ಇದೆ. ಪೋಸ್ಟ್ ಆಫೀಸ್ ಆಪೋಸಿಟಲ್ಲೇ ಬ್ಲೂ ಕಲರ್ ಗಾಡಿ ಹಾಕೊಂಡಿರ್ತಾರೆ. ಸೊ ಭೈರವ ಫುಡ್ ಕಾರ್ಟ್ ಅಂತ. ಸೊ ಅದು ಕೂಡ ನೇಮ್ ಬೋರ್ಡು ಕೂಡ ಇರುತ್ತೆ. ಅದು ನೋಡ್ಕೊಂಡು ನೀವು ಡೈರೆಕ್ಟಾಗಿ ಬರ್ಬೋದು. ಇನ್ನೂ ಎಕ್ಸಾಕ್ಟಾಗಿ ಹೇಳ್ಬೋದು, ಈ ಕಡೆ ಲಿವೈಸ್ ಶೋರೂಮ್ ಇದೆ, ಆ ಕಡೆ ಗ್ರೀನ್ ಟ್ರೆಂಡ್ಸು ಸಲೂನ್ ಇದೆ. ಇನ್ನೂ ಲೊಕೇಶನ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀವಿ, ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ಈ ಜಾಗ ಬರ್ಬೋದು, ಕನ್ಫ್ಯೂಸ್ ಆಗೋಲ್ಲ. ಸೊ ಇಲ್ಲಿ ಎಗ್ ರೈಸು ಫೇಮಸ್ಸು, ಅದಕ್ಕೋಸ್ಕರ ಅವರು ಮೆಸೇಜ್ ಮಾಡಿದರು, ಬಂದು ಒಂದ್ಸಲಿ ಟ್ರೈ ಮಾಡಿಬಿಟ್ಟು ಹೇಳಿ ಹೇಗಿದೆ ಅಂತ. ಅದಕ್ಕೆ ವಿಸಿಟ್ ಮಾಡ್ತಾಯಿದ್ದೀವಿ. ತುಂಬ ಲೇಟ್ ಮಾಡಿದ್ರೆ ಹೋಗಿ ಅವ್ರನ್ನ ಮಾತಾಡಿಸಿ ಟೇಸ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲು ಮತ್ತು ಇವತ್ತಿನ ವೀಡಿಯೋ ಸ್ಪಾನ್ಸರ್ ಮಾಡ್ತಾ ಇರೋದು ಸ್ವಸ್ತಿಕ್ಸ್ ಮಸಾಲ, ಕರ್ನಾಟಕದ ಮತ್ತು ಸೌತ್ ಇಂಡಿಯಾದ ಒನ್ ಆಫ್ ದ ಲೀಡಿಂಗ್ ಮಸಾಲ ಬ್ರ್ಯಾಂಡು. ಸೊ ಸ್ವಸ್ತಿಕ್ಸ್ ಮಸಾಲ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ, ಅದ್ಭುತವಾಗಿರುತ್ತೆ. ನಿಯರೆಸ್ಟ್ ಸ್ಟೋರ್ಸ್ಗಳಲ್ಲಿ ಸಿಗುತ್ತೆ, ಮತ್ತು ಅವರ ವೆಬ್ಸೈಟ್ ಆಮೇಲೆ ಅವರ ವೆಬ್ಸೈಟಲ್ಲಿ ಕೂಡ ಸಿಗುತ್ತೆ. ಲೇಟ್ ಮಾಡಿದಿರಾ ಒಂದು ಆರ್ಡರ್ ಹಾಕ್ಬಿಡೋಣ ಬನ್ನಿ. ಸೊ ನಮ್ಮ ಜೊತೆ ಓನರ್ ಇದ್ದಾರೆ, ಅವರ ಮಾತಾಡ್ಸೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು? ನವೀನ್ ಅಂತ. ಸೊ ನಿಮ್ಮ ಅಂಗಡಿ ಬಗ್ಗೆ ತಿಳಿಸ್ಕೊಡಿ. ಇದು ಯಾವಾಗ ಶುರು ಮಾಡಿದ್ದು, ಏನಕ್ಕೆ ಎಗ್ ರೈಸು ಅಂಗಡಿ ಇಡಬೇಕು ಅಂತ ಅನಿಸ್ತು? ಸೊ ಇದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ. ನಾನು 2 ವರ್ಷ ಆಯಿತು ಶುರು ಮಾಡಿ. ಮುಂಚೆ ವೈಫೈಲ್ ಟೆಕ್ನಿಷಿಯನ್ ಆಗಿದೆ ಜಯನಗರದಲ್ಲಿ. ಆಗ ಸ್ವಂತ ಏನಾರು ಒಂದು ಮಾಡೋಣ ಅಂತ ಈ ಫೀಲ್ಡಿಗೆ ಬಂದಿದ್ದೆ ನಾನು. ಆಮೇಲೆ ಇದು ಅಡುಗೆ ಎಲ್ಲ ಮುಂಚೆನೇ ಅಭ್ಯಾಸ ಇತ್ತಾ, ಇಲ್ಲಾಂದರೆ ಇದು ಸ್ಟಾರ್ಟ್ ಮಾಡ್ಕೊಂಡ್ಬರ್ತಿದ್ದೆ? ಮನೇಲಿ ಮಾಡ್ತಿದ್ರಿ? ಹೌದು. ಓಕೆ. ಆಮೇಲೆ ಇಲ್ಲಿ ನೋಡಿದೆ ನಾನು, ಈ ಕಡೆ ಸಪ್ರೇಟಾಗಿ ಒಂದು ರೈಸ್ ಇದೆ, ಅದು ಬೇರೆ ರೈಸಾ ಇಲ್ಲಾಂದರೆ ಅದು ಏನು ಸ್ವಲ್ಪ ಎಕ್ಸ್ಪ್ಲೇನ್? ಅದು ಗೀ ರೈಸು. ಓಕೆ. ಗೀ ರೈಸಿಂದ ಎಗ್ ರೈಸ್ ಮಾಡಿದ್ದು. ಅಂದರೆ ಸ್ಟಾರ್ಟಿಂಗು ವೈಟ್ ರೈಸಲ್ಲೇ ಮಾಡ್ತಿದ್ದೀನಿ ನಾನು. ಬಟ್ ಜನರು ಏನಾರು ಒಂದು ಚೇಂಜ್ ಇರಬೇಕಲ್ಲ, ಬೇರೆಯವ್ರು ಮಾಡೋದಕ್ಕಿಂತ ನಾವು ಏನಾದ್ರು ಡಿಫ್ರೆಂಟ್ ಆಗಿರಬೇಕು ಅಂತ ಇದೊಂದು ಮಾಡಿದೆ, ಟ್ರೈ ಮಾಡಿದೆ. ಬಟ್ ಇದು ಸಕ್ಸಸ್ ಆಯಿತು. ಸೊ ತುಂಬ ಇಷ್ಟಪಡ್ತಾರೆ. ಓಕೆ. ಅಂದರೆ ನೀವು ನಾರ್ಮಲ್ ವೈಟ್ ರೈಸ್ ಯೂಸ್ ಮಾಡಲ್ಲ, ಗೀ ರೈಸ್, ಅದಕ್ಕೆ ಸಪ್ರೇಟಾಗಿ ಮಾಡ್ಕೊತೀರಾ ಅಡುಗೆ? ಹೌದು. ಸೊ ಹಂಗಂದ್ರೆ ಇಲ್ಲಿಗೆ ಎಷ್ಟು ಗಂಟೆಗೆ ಬರ್ತೀರಾ ನೀವು? 10 ಗಂಟೆ ಬರ್ತೀನಿ. ರೈಸ್ ಎಲ್ಲ ರೆಡಿ ಮಾಡೋದಕ್ಕೆ 1 ಗಂಟೆ ಆಗುತ್ತೆ. 1 ಗಂಟೆಯಿಂದ ಸ್ಟಾರ್ಟ್ ಮಾಡ್ತೀರಾ. ಸೊ ಆಮೇಲೆ 1 ಗಂಟೆಯಿಂದ ಎಷ್ಟು ಗಂಟೆವರೆಗೂ ಇರ್ತೀರಾ? 10 ಗಂಟೆವರೆಗೆ. 10 ಗಂಟೆವರೆಗೂ ಇರ್ತೀರಾ. ಸೊ ಪ್ರತಿದಿನ ಇರ್ತೀರಾ? ಪ್ರತಿದಿನ. ಸೋಮವಾರ ಮಾತ್ರ ರಜಾ. ಓಕೆ, ಸೂಪರ್. ಇದೊಂಥರ ರಿಸ್ಕ್ ತೊಗೊಳಲ್ಲ ಈ ಥರ ಯಾರೂ. ಲಾಂಗ್ ಪ್ರೋಸೆಸ್ಸು. 10 ಗಂಟೆಗೆ ಬಂದು 1 ಗಂಟೆವರೆಗೂ ಒಂದು ರೆಡಿ ಮಾಡ್ಕೊಂಡು ಗೀ ರೈಸು, ಆಮೇಲೆ ಅದರಲ್ಲಿ ಎಗ್ ರೈಸ್ ಮಾಡೋದು. ಅದು ಈಸಿ ಅಲ್ಲ, ವೈಟ್ ರೈಸಲ್ಲಿ ಮಾಡೋದು ಈಸಿ. ವೈಟ್ ರೈಸ್ ಮಾಡೋದು ಈಸಿ, ಸ್ವಲ್ಪ ತುಂಬ ಟೈಮ್ ತೊಗೊಳುತ್ತೆ ಮಾಡೋದಕ್ಕೆ. ಬಟ್ ಜನ ಇಷ್ಟಪಡ್ತಾ ಇದ್ದಾರೆ, ತುಂಬ ಇಷ್ಟಪಡ್ತಾರೆ. ಓಕೆ. ಅದು ಬಿಟ್ಟು ಬೇರೆ ಏನೇನು ಸಿಗುತ್ತೆ? ಎಗ್ ರೈಸು, ಬ್ರೆಡ್ ಆಮ್ಲೆಟು, ಹಾಫ್ ಬಾಯ್ಲು, ಕಬಾಬು, ಚಿಕನ್ ಕಬಾಬ್ ಕೂಡ ಸಿಗುತ್ತೆ. ಓಕೆ, ಸರಿ. ಥ್ಯಾಂಕ್ ಯು ಇನ್ಫಾರ್ಮೇಷನ್ ಕೊಡೋದಕ್ಕೆ. ನಾವು ಕೂಡ ಟೇಸ್ಟ್ ಮಾಡ್ತೀವಿ. ಥ್ಯಾಂಕ್ ಯು. ಸೊ ಫಸ್ಟು ಬಂದಿದ್ದ ತಕ್ಷಣ ಬಿಸಿ ಎಗ್ ರೈಸ್ ರೆಡಿ ಮಾಡ್ತಾಯಿದ್ರು. ಸೊ ಹಾಗೆ ತೊಗೊಂಬಿಟ್ಟೆ ಒಂದು ಪ್ಲೇಟು ತೊಗೊಂಡು ಹಂಗೆ ತಿನ್ನೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಒಂದು ಹಾಫ್ ಬಾಯ್ಲ್ ಕೂಡ ಹಾಕ್ಸಿದ್ದೀನಿ ಆಮ್ಲೆಟ್ಟು. ಅದನ್ನು ನೀಟಾಗಿ ಮೇಲ್ಗಡೆ ಎಗ್ ರೈಸ್ ಮೇಲೇ ಇಟ್ಟು ಕೊಟ್ಟಿದ್ದಾರೆ. ಸೊ ತಿನ್ಬಿಡೋಣ. ಸೊ ಫಸ್ಟು ಹಾಫ್ ಬಾಯ್ಲ್ನ ನುಂಗ್ಬಿಡೋಣ, ಆಮೇಲೆ ರೈಸ್ನ ತಿನ್ನೋಣ.
ಫಸ್ಟು ಹಾಫ್ ಬಾಯ್ಲು ಇದು ಈ ಥರ ಕೊಟ್ಟಾಗ ವೆರೈಟೀಸ್ ತಿನ್ಬೋದು. ಹೆಂಗೆ ಅಂದರೆ ಯೋಕ್ನ ಹೊಡೆದ್ಬಿಟ್ಟು ಅದೆಲ್ಲ ಫುಲ್ ಸ್ಪ್ರೆಡ್ ಆದಾಗ ಕಲಿಸ್ಕೊಂಡು ತಿನ್ಬೋದು, ಅದು ಒಂಥರ ಮಜಾ. ಇಲ್ಲ ಅಂದರೆ ಫುಲ್ಲು ಎತ್ಕೊಂಡು ಮಡ್ಚ್ಕೊಂಡು ಬಾಯಲ್ಲಿ ಇಟ್ಕೊಬೋದು. ಇಲ್ಲಾಂದರೆ ಇನ್ನೊಂದು ಮೆಥಡ್ ಇದೆ, ಅದೇನು ಅಂದರೆ ಈ ಥರ ಎಷ್ಟು ಜನ ಹಾಫ್ ಬಾಯ್ಲ ತಿಂತೀರಾ ಕಮೆಂಟ್ ಮಾಡಿ. ಆಹಾ, ಸೊರ್ರದ ಸೌಂಡ್ ಬರಬೇಕು ಕುಡಿತಾ ಎಳೀತಾ ಇದ್ದರೆ ಕಿವಿಗೆ ಜುಮ್ ಅಂತ. ಸಾರಿ, ಏನು ಮಾಡೋಕ್ಕಲ್ಲ, ಆ ಥರನೇ ನಾವು ಕುಡಿಯೋದು. ಸೊ ಇಲ್ಲಾಂದರೆ ಜ್ಯೂಸ್ ಕುಡಿಯೋಕ್ಕೆಲ್ಲ ನಾವು ಹೋದಾಗ ಹಾಫ್ ಬಾಯ್ಲ್ ಆರ್ಡ್ರ್ ಮಾಡಿದಾಗ ಅದು ಫುಲ್ಲು ಮಾಡಿಸ್ಕೊಂಡು ಒಂದೇ ಸಲ ಗುಳುಮ್ ಸ್ವಾಹ ಮಾಡ್ತೀವಿ. ಸೊ ನಿಮಗೆ ಇಷ್ಟ ಬಂದಂಗೆ ತಿನ್ಬೋದು. ಸೊ ಅದ್ಭುತವಾಗಿದೆ. ಈಗ ಎಗ್ ರೈಸ್ ಅಂತೂ ನೋಡೋದಕ್ಕೆ ಫುಲ್ಲು ಮಸಾಲ ಭರಿತವಾಗಿದೆ. ರೈಸು ಕಣನೂ ಮಸಾಲೆ ತುಂಬಿದೆ. ಅದು ಏನಕ್ಕೆ ಅಂತ ಆಮೇಲೆ ಹೇಳ್ತೀನಿ. ಈಗ ಫಸ್ಟು ಟೇಸ್ಟ್ ಮಾಡೋಣ. ಪೆಪ್ಪರ್ ಫ್ಲೇವರು, ಶುಂಠಿ ಬೆಳ್ಳುಳ್ಳಿ ಫ್ಲೇವರು ಎಲ್ಲ ಯಥೇಚ್ಛ ಬರುತ್ತೆ. ಇನ್ನೊಂದು ಸ್ಪೆಷಲ್ ಏನು ಅಲ್ಲಿ ಅಂದರೆ ಬಿಳಿ ಅನ್ನದಲ್ಲಿ ಇವರು ಎಗ್ ರೈಸ್ ಮಾಡೋದಿಲ್ಲ, ಇವ್ರು ಮಾಡೋದು ಗೀ ರೈಸಲ್ಲಿ. ಸೊ ಗೀ ರೈಸ್ನ ಅದು ಕೂಡ ಇಲ್ಲೇ ರೆಡಿ ಮಾಡ್ತಾರೆ. ಆಮೇಲೆ ಮಾತಾಡ್ತಾ ಹಂಗೆ ಕೇಳಿದೆ. ಸೊ ಅಲ್ಲೊಂದು ಬೇರೆ ರೈಸ್ ಕಾಣಿಸ್ತು ನನಗೆ, ಇದೇನೋ ಬೇರೆ ರೈಸ್ ಏನೋ ಸಿಗುತ್ತಾ ಅಂತ. ಅವರು ಇಲ್ಲ, ಅದೇ ಎಗ್ ರೈಸು, ಅದು ಗೀ ರೈಸ್ ಅದು. ಆಮೇಲೆ ಅದನ್ನು ಮನೆಯಿಂದ ಮಾಡ್ಕೊಂಬರ್ತೀರಾ ಅಂದರೆ ಇಲ್ಲ, ಮನೆಯಿಂದ ಇಲ್ಲ, ಇಲ್ಲೇ ರೆಡಿ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಇಲ್ಲೇ ಅದನ್ನು ಫಸ್ಟ್ ಬಂದು ಮಾಡ್ಕೊತಾರೆ ಗೀ ರೈಸ್ನ ಒಂದು ದಬ್ಬರಿಗೆನಲ್ಲಿ. ಆಮೇಲೆ ಅದೇ ರೈಸ್ನ ಯೂಸ್ ಮಾಡಿ ಈ ಕಡೆ ಮೊಟ್ಟೆ ಎಲ್ಲ ಹಾಕಿ ಎಗ್ ರೈಸ್ ಮಾಡಿ ಕೊಡ್ತಾರೆ. ಅದಕ್ಕೆ ಆ ತುಪ್ಪದ ಘಮ ಒಂಥರ ಡಿಫ್ರೆಂಟ್ ಆಗಿದೆ. ನಾರ್ಮಲಾಗಿ ನೀವೆಲ್ಲ ಎಗ್ ರೈಸ್ ತಿಂತಿರಲ್ಲ ಒಣದಂಗೆ ಇರುತ್ತೆ, ಇದು ಒಣದಂಗೆ ಇಲ್ಲ, ಫುಲ್ಲು ಮಾಯ್ಶ್ಚರ್ ಉಳಿಸ್ಕೊಂಡಿರುತ್ತೆ. ಅದ್ಭುತವಾಗಿದೆ. ಮೊಟ್ಟೆ ಬೇಜಾನ್ ಸಿಗುತ್ತೆ. ಇದರಲ್ಲೂ ಆಪ್ಷನ್ ಇದೆ, ನೀವು ಡಬಲ್ ಎಗ್ಗು, ಸಿಂಗಲ್ ಎಗ್ಗು ನಿಮ್ಗೆ ಇಷ್ಟ ಬಂದಾಗ ಮಾಡಿಸ್ಕೊಂಡು ತಿನ್ಬೋದು. ಜಾಸ್ತಿ ಮೊಟ್ಟೆ ಬೇಕು ಅಂದರೆ ಡಬಲ್ ಎಗ್ಗು ನಾನು ರೆಕಮೆಂಡ್ ಮಾಡ್ತೀನಿ. ಸ್ವಲ್ಪ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿದ್ದಾರೆ, ಸೊ ಅದ್ರದ್ದು ಟೇಸ್ಟು ಜಾಸ್ತಿ ಬರುತ್ತೆ. ಆಮೇಲೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಯೂಸ್ ಮಾಡೋದಿಲ್ಲ, ಟೇಸ್ಟಿಂಗ್ ಪೌಡ್ರು, ಆಳು ಮುಳು ಎಲ್ಲನೂ. ನಾರ್ಮಲ್ಲು ವಿನಿಗರ್ ಇರ್ಬೋದು, ಸೋಯಾ ಸಾಸ್ ಇದನ್ನು ಬಳಸ್ತಾರೆ. ಅದು ನಾರ್ಮಲ್ಲು ಎಲ್ಲ ಚೈನೀಸ್ ಡಿಶಸ್ಗೆ ಹೆಂಗೆ ಯೂಸ್ ಮಾಡ್ತಾರೆ ಅದೇ ಥರನೇ. ಮಸ್ಟ್ ಟ್ರೈ. ಸುತ್ತಮುತ್ತ ಬಸವೇಶ್ವರ ನಗರ, ಸುತ್ತಮುತ್ತ ರಾಜಾಜಿನಗರ ಎಲ್ಲಾದರೂ ಇದ್ದೀರಾ ಅಂದರೆ ಮಿಸ್ಸೇ ಮಾಡಿದ್ರೆ ಬಂದು ಎಗ್ ರೈಸ್ನ ತಿನ್ಕೊಂಡು ಹೋಗಬೇಕು. ಆಮೇಲೆ ಜಾಸ್ತಿ ಮಸಾಲ ಭರಿತವಾಗಿದೆ, ನೋಡೋದಷ್ಟ ಅಂತ ಹೇಳಿದ್ನಲ್ಲ ಕಾಣಿಸ್ತಾ ಇದೆ ಅಂತ. ಬಟ್ ತಿಂದಾಗ ಅಷ್ಟೋ ಮಸಾಲೆ, ಜಾಸ್ತಿ ಖಾರ ಆ ಥರ ಇಲ್ಲ, ಪರ್ಫೆಕ್ಟಾಗಿದೆ. ಎಲ್ಲನೂ ಪರ್ಫೆಕ್ಟಾಗಿದೆ. ಉಪ್ಪು, ಖಾರ, ಹುಳಿ, ಅದ್ಭುತ. ಸೊ ಹಂಗೆ ತಿಂತಾ ಈ ಥರ ಸೈಡಲ್ಲಿ ಇನ್ನೊಂದು ಡಬಲ್ ರೋಸ್ಟ್ ಹಾಕ್ಸ್ಕೊಳ್ತೀನಿ, ಅದು ಇನ್ನೂ ಸಖತ್ತಾಗಿರುತ್ತೆ ಮೊಟ್ಟೆನಲ್ಲಿ. ಹಾಫ್ ಬಾಯ್ಲ್ ಪ್ರಿಯರು ಹಾಫ್ ಬಾಯ್ಲು ಕಂಪಲ್ಸರಿ. ಅವ್ರು ಹೇಳಿದ್ರು ಬ್ರೆಡ್ ಆಮ್ಲೆಟ್ ಕೂಡ ಸಿಗುತ್ತೆ. ಸೊ ನೀವು ಬ್ರೆಡ್ ಆಮ್ಲೆಟ್ ಕೂಡ ಟ್ರೈ ಮಾಡ್ಬೋದು. ಇನ್ನೊಂದಿದೆ, ಚಿಕನ್ ಕಬಾಬ್ ಇದೆ. ಸೊ ಇವತ್ತು ನಾವು ಚಿಕನ್ ಕಬಾಬ್ ಟ್ರೈ ಮಾಡ್ತಾಯಿಲ್ಲ, ಈ ಬರೀ ಎಗ್ ಡಿಶಸ್ ಮಾತ್ರ ಟ್ರೈ ಮಾಡೋಣ ಅಂತ ಬಂದಿದ್ದು. ಸೊ ಈಗ ಇಲ್ಲಿ 2 ಐಟಮ್ ಆಯಿತು, ಇನ್ನೊಂದಿದೆ ಎಗ್ ಮಸಾಲ. ಸೊ ಅದನ್ನು ಟೇಸ್ಟ್ ಮಾಡೋಣ. ಸೊ ಇದನ್ನು ಮುಗಿಸ್ಬಿಡ್ತೀನಿ ಆರಾಮಾಗೆ. ಇದು ಒಂದು ಪ್ಲೇಟ್ನ ಅಲ್ಲ 2 ಪ್ಲೇಟು ಒಬ್ಬ ತಿನ್ಬೋದು, ಹೆವಿ ಅನ್ಸಲ್ಲ, ಮಗು ಕೊಡಿಯಲ್ಲ. ಸೊ ಲೈಟಾಗಿದೆ. ರೈಸ್ ತಿಂದ್ಬಿಟ್ಟು ಆಮೇಲೆ ಹೋಗೋಣ ಅಂದ್ಕೊಂಡೆ, ಬಟ್ ಅದ್ರ ಜೊತೆ ನೆಂಚ್ಕೊಂಡು ತಿಂದ್ರೆ ಮಜಾ ಅಲ್ವಾ, ಅದಕ್ಕೋಸ್ಕರ ಎಗ್ ಮಸಾಲ ರೆಡಿ ಮಾಡಿಸ್ಬಿಟ್ಟೆ. ಅದನ್ನು ಇದೇ ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ ನೆಂಚ್ಕೊಂಡು ತಿನ್ನೋಣ ಅಂತ. ಇದು ಡ್ರೈ ಮಾಡಿಸಿರೋದು ಮಸಾಲ. ನಿಮ್ಗೆ ಗ್ರೇವಿ ಬೇಕು ಅಂದರೆ ಇನ್ನು ಸ್ವಲ್ಪ ಅವ್ರು ಹೇಳಿದ್ರು ನೀರು ಹಾಕಿ ಸ್ವಲ್ಪ ಜಾಸ್ತಿ ಗ್ರೇವಿ ಥರ ಮಾಡ್ಕೊಡ್ತಾರೆ, ಗೊಜ್ಜು ಥರ. ಇದರಲ್ಲಿ ಜಾಸ್ತಿ ಮಸಾಲ ಅಷ್ಟೊಂದು ಕಾಣಿಸೋದಿಲ್ಲ, ಬರೀ ಮೊಟ್ಟೆ ಇರುತ್ತೆ. ಸೊ ಈರುಳ್ಳಿ, ಆ ಪೆಪ್ಪರ್ದು ಗೊಜ್ಜು ಇಲ್ಲಿರುತ್ತೆ, ಅದನ್ನು ಮಿಕ್ಸ್ ಮಾಡ್ಕೊಂಡು ಈಗ ಬ್ಯಾಟಿಂಗ್ ಮಾಡುವ. ಸೊ ವಿನಿಗರು, ಸೋಯಾ ಸಾಸು ಎಲ್ಲ ಹಾಕಿರ್ತಾರಲ್ಲ, ಆಮೇಲೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿರ್ತಾರೆ, ಪೆಪ್ಪರು, ಆಮೇಲೆ ಚಿಲ್ಲಿ ಪೇಸ್ಟ್ ಹಾಕ್ತಾರೆ, ಹಸಿಮೆಣ್ಸಿನ್ಕಾಯಿ ಪೇಸ್ಟು. ಅದ್ರದ್ದು ಖಾರ ನಾವೇ ತುರಿ ಅಂತ ಇದೆ. ನನಗೆ ರೈಸ್ ಯಾವಾಗಲೂ ಎಗ್ ರೈಸ್ ತಿಂದಾಗ ಆಗ್ತಿಲ್ಲ, ಇದರಲ್ಲಿ ಸ್ವಲ್ಪ ಜಾಸ್ತಿ ಹಾಕಿರ್ತಾರಲ್ಲ ಅದರಲ್ಲಿ ಫೀಲ್ ಆಗ್ತಿದೆ. ಸೊ ನೀವು ಈ ಕಾಂಬಿನೇಷನ್ನ ಟ್ರೈ ಮಾಡಿದ್ರೆ, ಈ ಸ್ಟ್ರಾಂಗಾಗಿ ತಿನ್ನೋರು, ಇನ್ನೂ ಜಾಸ್ತಿ ಮಸಾಲ ತಿನ್ನೋರಿಗೆ ಇದು ವರ್ಕೌಟ್ ಆಗುತ್ತೆ. ಇಲ್ಲ ಗ್ರೇವಿ ಥರ ಇನ್ನೂ ಜಾಸ್ತಿ ಬೇಕು, ಗೊಜ್ಜು ಥರ ಅಂತ ಆ ಥರ ಮಾಡಿಸ್ಕೊಂಡು ತಿನ್ಬೋದು. ಮೊಟ್ಟೆನ ಬಾಣಲಿಲಿ ಹಾಕ್ಕೊಂಡು ಕಟ್ ಮಾಡ್ಕೊತಾರೆ ರ್ಯಾಂಡಮಾಗೆ. ಸೊ ದೊಡ್ಡ ಚಂಕ್ಸ್ ಇರುತ್ತೆ. ಇನ್ನೊಂದೇನು ಅಂದರೆ ಆಪ್ಷನ್ ಇಲ್ಲಿ ನಾವು 2 ಮೊಟ್ಟೆ ಹಾಕ್ಸಿರೋದು, ನೀವು 3 ಮೊಟ್ಟೆ ಹಾಕ್ಸ್ಕೊಂಡು ನೀವು ಬೇಕಾದ್ರೆ ಸ್ಪೆಷಲಾಗೂ ಮಾಡಿಸ್ಕೊಬೋದು, ಸ್ಪೆಷಲ್ ಎಗ್ ಮಸಾಲ.
ಅಂಗಡಿಗೆ ಹೋದರೆ ನಮಗೆ ಸ್ಪೆಷಲ್ ಆಗಿಬಿಟ್ಟಿರೋದು, ಯಾಕಂದರೆ ನಾವು ಕಮ್ಮಿ ಹಾಕ್ಸ್ಕೊಂಡಿದ್ದೀವಿ. ಎಲ್ಲರೂ ನಾರ್ಮಲಾಗಿ 3 ಹಾಕ್ಸ್ಕೊಂತಾರಂತೆ. ಸೊ ನಾವು ಜಾಸ್ತಿ ತಿನ್ನೋಕ್ಕಾಗಲ್ಲ, ಅದಕ್ಕೆ 2 ಸಾಕು ಅಂತ ಕಮ್ಮಿ ಹಾಕ್ಸ್ಕೊಂಡಿದ್ದೀವಿ. ಸೊ ನೀವು 3 ಆ ಥರದಲ್ಲಿ ಟ್ರೈ ಮಾಡ್ಬೋದು. ಇನ್ನೊಂದೇನು ಅಂದರೆ ಅಲ್ಲಿ ಅವರು ಮಾತಾಡ್ತಾರೆ, ಅಲ್ಲಿ ಕೇಳಿದಾಗ ಇದು ಏನಾದರೂ ಟೇಸ್ಟಿಂಗ್ ಪೌಡರ್ ಬಗ್ಗೆ ಕೇಳಿದ್ವಿ, ಹಾಕ್ತೀರಾ ಅಂತ. ಸೊ ಹಾಕಲ್ಲ, ಬಟ್ ಕೆಲವರು ಹಾಕ್ಸ್ಕೊತಾರೆ ಅಂತ ಹೇಳಿದ್ರು. ಸೊ ನಿಮಗೂ ಶಾಕ್ ಆಯಿತಾ? ಕೆಲವೊಬ್ಬರು ಬಂದ್ಬಿಟ್ಟು ಕೇಳಿ ಹಾಕ್ಸ್ಕೊತಾರಂತೆ, ಟೇಸ್ಟಿಂಗ್ ಪೌಡ್ರ್ ಹಾಕಿ ಮಾಡಿಕೊಡಿ ಅಂತ. ಇನ್ನು ಸ್ವಲ್ಪ ಜನ ಜಾಸ್ತಿ ಹಾಕಿ ಅಂತ ಇರುತ್ತೆ. ಸೊ ಆ ಥರ ತಿನ್ನೋರು ತುಂಬ ಜನ ಇದ್ದಾರೆ. ಒಂದು ಸ್ವಲ್ಪ ಜನಕ್ಕೆ ಯಾವ ಥರ ಅಂದರೆ, ಈಗ ಚೈನೀಸ್ ಡಿಶ್, ಒಂದು ಚೈನೀಸು, ಇಂಡೋ ಚೈನೀಸು ಅಂದರೆ ಆ ಟೇಸ್ಟಿಂಗ್ ಪೌಡ್ರ್ ಇರಲೇಬೇಕು, ಅದು ಮ್ಯಾಂಡೇಟ್ರಿ. ಅದಿಲ್ಲ ಅಂದರೆ ಅದು ನಮಗೆ ಟೇಸ್ಟ್ ಇಷ್ಟ ಆಗಲ್ಲ ಅನ್ನೋದು ಇರುತ್ತೆ. ಸೊ ಆ ಥರದವರು ಟ್ರೈ ಮಾಡ್ತಾರೆ. ಸೊ ನೀವು ನಾರ್ಮಲಾಗಿ ಬಂದ್ಬಿಟ್ಟು ಅದನ್ನು ಹೇಳ್ಬಿಟ್ಟು ಒಂದ್ಸಲ ಸ್ಪೆಸಿಫೈ ಮಾಡಿ, ಯಾರಾದರೂ ಇದ್ದರೆ ಆ ಥರ ಕಸ್ಟಮರು ನಮಗೆ ಸಪ್ರೇಟಾಗಿ ಹಾಕ್ಕೊಡಿ, ನಮಗೆ ಟೇಸ್ಟಿಂಗ್ ಪೌಡರ್ ಬೇಡ ಅಂತ ಹೇಳ್ಬಿಟ್ಟು ಬೇಕಾದ್ರೆ ಮಾಡಿಸ್ಕೊಬೋದು. ಸೊ ಒಬ್ಬೊಬ್ರದ್ದು ಟೇಸ್ಟು ಒಂದೊಂದು ಥರ ಇರುತ್ತೆ ನೋಡಿ. ಇದರಲ್ಲೇನು ಎಷ್ಟು ಡಿಫ್ರೆನ್ಸ್ ಇದೆ. ಎಷ್ಟೊಂದು ಜನ ಅದನ್ನು ತಿನ್ನಬಾರ್ದು, ಬೇಡ ಅಂತಾರೆ. ಕೆಲವೊಬ್ಬರು ಅದೇ ಬೇಕು, ಜಾಸ್ತಿ ಬೇಕು ಅಂತಾರೆ, ಹಂಗೆ ಜನ. ಸೊ ಇದಂತೂ ಅದ್ಭುತವಾದ ಕಾಂಬಿನೇಷನ್ನು. 2 ಸಾಕತ್ತು ಇಷ್ಟ ಆಯಿತು. ಬಂದಾಗ ಇದನ್ನು ಮಸ್ಟ್ ಟ್ರೈ. ಸೊ ಈಗ ನೀಟಾಗಿ ಖಾಲಿ ಮಾಡಿಬಿಟ್ಟು ಸುಡ್ತಾ ಇದೆ. ಈಗ ನೀಟಾಗಿ ಖಾಲಿ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ಒಂದು ಸಣ್ಣ ಬ್ರೇಕ್ನ ನಂತರ. ಫೈನಲಾಗಿ ಹೊಟ್ಟೆ ತುಂಬ ಎಗ್ ರೈಸ್ನ ತಿಂದುಬಿಟ್ವಿ, ಸಖತ್ತಾಗಿತ್ತು ಅಂತ. ಸೊ ಇನ್ನೊಂದು ಆಫ್ ಹಾಕ್ಸ್ಕೊಂಡು ಚೆನ್ನಾಗಿತ್ತು. ಅದೇ ಅದು ಒಣದಂಗೆ ಇರಲಿಲ್ವಲ್ಲ, ಜಾಸ್ತಿ ಮಾಯ್ಶ್ಚರ್ ಉಳಿಸ್ಕೊಂಡಿತ್ತು. ಸ್ವಲ್ಪ ಎಣ್ಣೆ ಎಲ್ಲ ಜಾಸ್ತಿ ಯೂಸ್ ಮಾಡಿರ್ತಾರಲ್ಲ, ಸೊ ಈಸಿಯಾಗಿ ಹೋಗ್ತಾಯಿತ್ತು. ಮತ್ತು ಮಕ್ಕೊಡಿಲಿಲ್ಲ, ಹೆವಿ ಅನಿಸಿಲ್ಲ ಮಸಾಲೆ ಜಾಸ್ತಿ ಅಂತ. ಪರ್ಫೆಕ್ಟಾಗಿತ್ತು. ನೋಡೋದಕ್ಕೆ ಫುಲ್ಲು ಡಾರ್ಕ್ ಆಗಿರುತ್ತೆ, ಟೆಕ್ಸ್ಚರ್ ಎಲ್ಲನೂ ಜಾಸ್ತಿ ಮಸಾಲೆ ಖಾರ ಇರುತ್ತೆ ಅಂತ ಅಂದ್ಕೊತೀವಿ. ಬಟ್ ಆ ಥರ ಇರಲಿಲ್ಲ. ಸ್ಪೆಷಲ್ ಅಂದರೆ ತುಪ್ಪದ ವಾಸನೆ ಬರುತ್ತೆ. ಏನು ಅಂದರೆ ಅದೇ ಸ್ಪೆಷಲ್ಲು. ಗೀ ರೈಸಲ್ಲಿ ಎಗ್ ರೈಸ್ ಮಾಡ್ತಾರೆ ಇವರು. ಅದೊಂದು ಲಾಂಗ್ ಪ್ರೋಸೆಸ್ ಇದು. ಅವ್ರು ಹೇಳಿದ್ರಲ್ಲ 10 ಗಂಟೆಗೆ ಬಂದು ಗೀ ರೈಸ್ನ ರೆಡಿ ಮಾಡ್ಕೊಂಡು ಆಮೇಲೆ 1 ಗಂಟೆಗೆ ಓಪನ್ ಮಾಡಿ ಎಗ್ ರೈಸ್ ಮಾಡ್ತಾರೆ. ಅದರಲ್ಲಿ ಬಿಳಿ ಅನ್ನದಲ್ಲಿ ಮಾಡೋದು ಈಸಿ, ಹಾಕೊಂಡು ಮಿಕ್ಸ್ ಮಾಡ್ಕೊಡ್ತಾ ಇರಬೇಕು. ಇದು ಲಾಂಗ್ ಪ್ರೋಸೆಸ್ಸು ಅಂತ ಇದ್ರೂ ಬಟ್ ಜನ ಇಷ್ಟಪಡ್ತಾ ಇದ್ದಾರೆ ಅಂತ ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಸೊ ಎಕ್ಸ್ಪೆರಿಮೆಂಟ್ ಮಾಡಿದಂತೆ ಒಂದು 3-4 ರೆಸಿಪಿ ಇದು ಕ್ಲಿಕ್ ಆಗಿದೆ. ಸೊ ಅದನ್ನು ಕಂಟಿನ್ಯೂ ಮಾಡ್ತಾರೆ. ಇಷ್ಟ ಆಯ್ತು ನಮಗೆ, ಡಿಫ್ರೆಂಟಾಗಿ. ಇಲ್ಲೆಲ್ಲ ಸುತ್ತಮುತ್ತ ಆ ಥರ ಸಿಗೋದಿಲ್ಲ. ಸೊ ಎಲ್ಲ ಥರನೂ ತಿಂದಿದ್ದೀವಿ. ಆಮೇಲೆ ಬೇರೆ ಇವಾಗ ನಮ್ಮ ಇಲ್ಲಿ ಬೆಂಗಳೂರಲ್ಲಿ ಒಂಥರ ಮಾಡ್ತಾರೆ, ಉತ್ತರ ಕರ್ನಾಟಕದಲ್ಲಿ ಒಂಥರ ಮಾಡ್ತಾರೆ. ಸೊ ಎಲ್ಲ ಥರನೂ ಟ್ರೈ ಮಾಡಿದ್ದೀವಿ. ಇಲ್ಲಿ ಇನ್ನೊಂದು ಥರ ಡಿಫ್ರೆಂಟು. ಸೊ ಈ ಥರನೂ ನೀವು ಒಂದ್ಸಲಿ ಟ್ರೈ ಮಾಡಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಕೊಟ್ಟಿರ್ತೀವಿ, ಆರಾಮಾಗಿ ಬಂದ್ಬಿಡ್ಬೋದು. ಮಸ್ಟ್ ಟ್ರೈ ಎಗ್ ರೈಸು. ಅದು ಬಿಟ್ಟು ನೆಕ್ಸ್ಟ್ ಏನಾರು ಟ್ರೈ ಮಾಡ್ತೀರಾ ಅಂದರೆ ಎಗ್ ಮಸಾಲ, ಅದನ್ನು ಡ್ರೈ ಮಾಡಿಸ್ಕೊಂಡು ತಿನ್ಬೋದು. ನೀವು ಗ್ರೇವಿ ಥರ ಬೇಕು ಅಂದರೆ ಗ್ರೇವಿ ಥರ ಮಾಡಿಸ್ಕೊಂಡು ತಿನ್ಬೋದು. ನಾವು ಬರೀ 2 ಮೊಟ್ಟೆ ಹಾಕ್ಸಿ ಮಾಡಿಸಿದ್ವಿ, ನಾರ್ಮಲಾಗಿ 3 ಮೊಟ್ಟೆ ಹಾಕ್ಕೊಡ್ತಾರೆ. ಸೊ ನೀವು ಕಸ್ಟಮೈಸ್ ಮಾಡ್ಕೊಬೋದು ಹೆಂಗೆ ಬೇಕಾದ್ರೂ ಹಂಗೆ. ಹಾಫ್ ಬಾಯ್ಲು, ಡಬಲ್ ರೋಸ್ಟು, ಆಮೇಲೆ ಬ್ರೆಡ್ ಆಮ್ಲೆಟು, ವೆರೈಟೀಸ್ ಇದೆ. ಚಿಕನ್ ಕಬಾಬ್ ಕೂಡ ಇದೆ, ಅದು ಸಪ್ರೇಟಾಗಿ ಮಾಡ್ಕೊತಾರೆ. ಸಪ್ರೇಟು ಬಾಣಲಿ, ಎಗ್ಗೆ ಸಪ್ರೇಟ್ ಬಾಣಲಿ, ರೈಸ್ಗೆ, ಎಗ್ ಮಸಾಲೆಗೆ ಸಪ್ರೇಟ್ ಬಾಣಲಿ, ಎಲ್ಲ ಸಪ್ರೇಟ್ ಆಗಿದೆ. ಸೊ ಬರೀ ಎಗಿಟೇರಿಯನ್ಸ್ ಕೂಡ ಬಂದು ಆರಾಮಾಗಿ ತಿನ್ಬೋದು, ಚಿಕನ್ ತಿನ್ನಲ್ಲ ಅಂದರೆ. ಸೊ ಇದು ನಮ್ಮ ಎಕ್ಸ್ಪೀರಿಯೆನ್ಸು. ಈ ವಿಡಿಯೋ ಇಷ್ಟ ಆಗಿದರೆ ಜಾಸ್ತಿ ಲೈಕ್ ಮಾಡಿಬಿಟ್ಟು ತುಂಬ ಶೇರ್ ಮಾಡಿ, ಇನ್ಫಾರ್ಮೇಷನ್ ಎಲ್ಲರಿಗೂ ಗೊತ್ತಾಗಲಿ. ಸುತ್ತಮುತ್ತ ಇರೋರೆಲ್ಲರೂ ಎಗ್ ರೈಸು ಒಂಥರ ಗೀ ರೈಸಲ್ಲಿ ಎಗ್ ರೈಸ್ ತಿನ್ನಬೇಕು ಅಂದರೆ ಬಂದು ವಿಸಿಟ್ ಮಾಡಲಿ. ಆಮೇಲೆ ಕೊನೆಯದಾಗಿ ನಮ್ಮ ಚಾನಲ್ನ ಸ್ಪಾನ್ಸರ್ ಮಾಡ್ತಾ ಇರೋದು ಸ್ವಸ್ತಿಕ್ಸ್ ಮಸಾಲ. ಸ್ವಸ್ತಿಕ್ಸ್ ಮಸಾಲದಲ್ಲೂ ವೆರೈಟೀಸ್ ಆಫ್ ಮಸಾಲ ಪದಾರ್ಥಗಳು ಸಿಗುತ್ತೆ, ಮತ್ತು ರೆಡಿ ಮಿಕ್ಸ್ ಪದಾರ್ಥಗಳು ಸಿಗುತ್ತೆ. ಆಮೇಲೆ ಅವರು ಅವಾಗವಾಗ ಆಫರ್ ಲಾಂಚ್ ಮಾಡ್ತಾ ಇರ್ತಾರೆ. ಒಂದು ಗುಲಾಬ್ ಜಾಮೂನ್ ಮಿಕ್ಸ್ ತೊಗೊಂಡ್ರೆ ಇನ್ನೊಂದು ಗುಲಾಬ್ ಜಾಮೂನ್ ಮಿಕ್ಸ್ ಫ್ರೀ, ಕಾಂಬೋ ಥರ ಎಲ್ಲ ಇರುತ್ತೆ. ಅವ್ರ ವೆಬ್ಸೈಟ್ಗೆ ಹೋದರೆ ನೀವು ಅಲ್ಲಿಂದ ಪರ್ಚೇಸ್ ಮಾಡ್ಬೋದು, ಏನು ಬೇಕಾದ್ರೂ ವೆರೈಟೀಸು. ಸೊ ಆಲ್ ಓವರ್ ಇಂಡಿಯಾ ನಿಮಗೆ ಡೆಲಿವರಿ ಕೊಡ್ತಾರೆ. ಇಲ್ಲ ನಿಮ್ಮ ನಿಯರೆಸ್ಟ್ ಸ್ಟೋರ್ಸ್ಗಳಲ್ಲಿ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ, ರೇಷನ್ ಅಂಗಡಿಲಿ ಅಲ್ಲೂ ಟ್ರೈ ಮಾಡ್ಬೋದು. ಆಮೇಲೆ ಕೊನೆಯದಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಇದೇ ಥರ ವೀಡಿಯೋಸ್ ಬೇಕು ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನಮಸ್ಕಾರ.